ಸಿಚುವೇಶನ್ ಏನು ಅಂತ ನೋಡಿದ್ರೆ ಇನ್ನು ಬೆಳಗಾವಿಯಲ್ಲಿ ಕಾಫ್ ಸಿರಪ್ ಬಗ್ಗೆ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ, ಅಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಸಿಗ್ತಾ ಇದೆಯಾ ಇಲ್ವಾ, ಏನು ಪರಿಸ್ಥಿತಿ ಇದೆ? ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಬೆಳಗಾವಿಯಲ್ಲಿ. ತಿನ್ನೋ ಆಹಾರವು ವಿಷ ಆಗಿದೆ, ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೆಮ್ಮಿನ ಔಷಧ ವಿತರಿಸಲಾಗುತ್ತಿದೆ. ದುಡ್ಡಿದ್ರೆ ಸಾಕು ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲಾಗ್ತಿದೆ. ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ಸರ್ ಎಷ್ಟು 150 ಕಡಿಮೆ ಐತೇನ್ರಿ? ಇದು ಎಷ್ಟು ವರ್ಷ ಹುಡುಗರು ತಗೊಂಡು ಹಿಡಿದಿತ್ರಿ? ಇದು ಆಫ್ಟರ್ 1.5 ಇಯರ್ ಮಟ ಹಿಡಿದಿದ್ರಿ, 5 ಇಯರ್ಸ್. ಈಗೇನು ಮತ್ತೆ ಮೊನ್ನೆ ಒಂದು ಇಶ್ಯೂ ಆಗೈತ್ರಲ್ಲ, ಏನು ಅದಕ್ಕೆ ಯಾವುದೇ ರೀತಿಯ ವೈದ್ಯರ ಚೀಟಿ ಇಲ್ಲದೆ ಇದ್ರೂ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಕ್ಕಳಿಗೆ ಕೆಮ್ಮಿನ ಔಷಧಿ ಸಿಗ್ತಾ ಇದೆ. ಕುಂದಾನಗರಿಯ ಹಲವೆಡೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಕಫ ಮತ್ತೆ ಕೆಮ್ಮು 95 ಅಮ್ಮ 3 times ಎಷ್ಟು 2 ವರ್ಷ 3 ವರ್ಷ ಎಷ್ಟು ಹಾಕೋ ಸರ್ ಅದ? ಅದ್ರ ಮತ್ತೆ ಎಮರ್ಜೆನ್ಸಿ ಅಂತ 3.5 ಇದೆ. 3.5 3 ಟೈಮ್. ಈಗ ನ್ಯೂಸ್ ಒಳಗೆ ಹೇಳ್ತಾರಲ್ಲ, ಅದೇನೋ ಸಿರಪ್ದ ಕೆಮ್ಮಿನ ಸಿರಪ್ ಹಾಕ್ಬಾರ್ದು. ನಡೀತೈತಲ್ರಿ ಚಲ್ತಾ? ನಗಡಿ नहीं ना? ಹಾಂ, ನೆಗಡಿ, कोल्ड भी है, ಸ್ವಲ್ಪ ಕೋಲ್ಡ್, ಕೆಮ್ಮ. ये नगड़ी ये कफ. ठीक है, ये टाइम है, ये 3 टाइम है. ಎಷ್ಟು ಸರ್ ಎಲ್ಲ ಟೋಟಲ್? 200. ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಕಳಪೆ ಸಿರಪ್ಗೆ ಮಕ್ಕಳ ಮರಣ ಮೃದಂಗ ಆಗಿದೆ. ಮಕ್ಕಳ ಸಾವಿನ ಸುದ್ದಿ ಬಗ್ಗೆ ಮಾಧ್ಯಮಗಳು ಪ್ರಸಾರ ಮಾಡಿದ್ರು ಕೆಲ ಅಂಗಡಿ ಮಾಲೀಕರು ದುಡ್ಡಿನ ಆಸೆಗೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಮಾರ್ತಿದ್ದಾರೆ. ಲಡ್ಕ ಸರ್. और नहीं है ना? नहीं. आगे एमएल देना ज़्यादा है, बहुत ज़्यादा है. ಹಾಂ, ಸ್ವಲ್ಪ ಒಣ ಕೆಮ್ಮು ಅಂತಾರಲ್ಲ ಸರ್, ಹಂಗೈತಿ. ಬರೀ ಕಪ್ಪ ज़्यादा है क्या? ಹಾಂ, ज़्यादा कब से हो रहा है? 2 दिन से. कोई दवा नहीं दी है अभी तक? गाँव में लेके जाना है. ಅದ್ರ ಹಳ್ಳಿ ಐತ್ರಿ ಊರ, ಅಲ್ಲಿ इसको है ना 2.5 ml समझते ना? 2.5 ml 3 बार देना. ಹಾಂ. ठीक है, फिर वो रिड्यूस होगा, कम होगा, उसको 2 बार देना और रिड्यूस होगा, खत्म हो जाएगा उसको. ಹಾಂ. ठीक है, बाकी जो बचा हुआ रहता है उसको सेफ रखो, अगली बार हुआ तो डाल दो. ಎಷ್ಟು ಅಮೌಂಟ್? 100. ಹಣದ ಆಸೆಗೆ ಮಕ್ಕಳ ಜೀವದ ಜೊತೆಗೆ ಮೆಡಿಕಲ್ ಸ್ಟೋರ್ ಮಾಲೀಕರು ಆಟ ಆಡಬಾರದು. ವೈದ್ಯರ ಸಲಹಾ ಚೀಟಿ ತೋರಿಸಿದವರಿಗೆ ಮಾತ್ರ ಔಷಧವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡ ಕಳಕಳಿ. ಮೈಲಾರಿ ಪಟಾತ್, ರಿಪಬ್ಲಿಕ್ ಕನ್ನಡ, ಬೆಳಗಾವಿ. ಆಲ್ ರೈಟ್, ನಮ್ಮ ಪ್ರತಿನಿಧಿಗಳು ಗದಗ್ನಿಂದ ಮಂಜು ಪತ್ತಾರ್, ಹಾಗೇನೆ ಬೆಳಗಾವಿಯಿಂದ ಮೈಲಾರಿ ಪಟಾತ್, ಬೆಂಗಳೂರಿನಿಂದ ದೀಪ್ತಿ, ಇವರೆಲ್ಲರೂ ಕೂಡ ನಮಗೆ ಮಾಹಿತಿಯನ್ನು ಕೊಡೋದಕ್ಕೆ ಕನೆಕ್ಟ್ ಆಗಿದ್ದಾರೆ. ಸಾಮಾಜಿಕ ಕಳಕಳಿ ನಮ್ಮ ರಿಪಬ್ಲಿಕ್ ಕನ್ನಡದ ಜವಾಬ್ದಾರಿ ಅಂತ ನಾವು ಅಂದ್ಕೊಂಡು ಸಮಾಜದ ಒಳಿತಿಗೋಸ್ಕರ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಗ್ರೌಂಡ್ ರಿಯಾಲಿಟಿ ಏನಿದೆ ಅನ್ನೋಂಥ ರಿಯಾಲಿಟಿ ಚೆಕ್ಕನ್ನು ಮಾಡಿರ್ತಕ್ಕಂಥದ್ದು. ಗದಗ್ನ ಮಂಜು ಪತ್ತಾರ್ಗೆ ಹೋಗೋಣ, ಅಲ್ಲೇನು ಗ್ರೌಂಡ್ ರಿಯಾಲಿಟಿ ಇದೆ ತಿಳ್ಕೊಳ್ಳೋಣ. ಮಂಜು ಪತ್ತಾರ್, ಗದಗ್ನಲ್ಲೂ ಕೂಡ ಬೇಕಾಬಿಟ್ಟಿಯಾಗಿ ಕೆಮ್ಮಿನ ಸಿರಪ್ ಸಿಗ್ತಾ ಇದೆಯಾ? ಜನರಲ್ಲಿ ಈ ಕೆಮ್ಮಿನ ಸಿರಪ್ ಕುರಿತಾದ ಅವೇರ್ನೆಸ್ ಎಷ್ಟರ ಮಟ್ಟಿಗೆ ಇದೆ? ಅದನ್ನು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ತಗೊಳ್ಕೂಡ್ದು ಅನ್ನುವಂಥ ಗೈಡ್ಲೈನ್ಸ್ನ ಸರ್ಕಾರ ಕೊಟ್ಟ ಬಳಿಕವೂ ಕೂಡ ಪರಿಸ್ಥಿತಿ ಹಾಗೇ ಇದೆಯಾ? ಏನಿದೆ ಪರಿಸ್ಥಿತಿ? ಹೌದು ಶ್ರೀಲಕ್ಷ್ಮಿ, ಏನಂದರೆ ಗದಗ ಜಿಲ್ಲೆ ಸೇರಿದಂತೆ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಕೂಡ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ. ಏನು ರಹಸ್ಯ ಕಾರ್ಯಾಚರಣೆಯಲ್ಲಿ ಏನು ಮೆಡಿಕಲ್ ಶಾಪ್ನಲ್ಲಿ ಸಾಕಷ್ಟು ಏನು ಅಂಗಡಿಯ ಸಿಬ್ಬಂದಿಗಳು ಕೆಮ್ಮು, ನೆಗಡಿ, ಜ್ವರ ಇದಾವೆ ಅಂತ ಹೇಳಿದರೆ ಔಷಧಿಯನ್ನು ಕೊಡ್ತಾರೆ. ಆದರೆ ವೈದ್ಯರಿಂದ ಯಾವುದೇ ಚೀಟಿ ಇರೋದಿಲ್ಲ. ಯಾಕಂತಂದರೆ ವೈದ್ಯರ ಸಲಹೆ ಮೇರೆಗೆ ಔಷಧಿಗಳನ್ನು ತೆಗೆದುಕೊಳ್ಬೇಕು. ಆದರೆ ಯಾವುದೇ ಏನು ಚೀಟಿ ಇಲ್ಲದೆ, ಅಂದರೆ ವೈದ್ಯರು ಬರೆದ ಕೊಡದೆ ಹಾಗೆಯೂ ಕೂಡ ಸಾಕಷ್ಟು ಕೊಡ್ತಾ ಇದ್ದಾರೆ. ಈಗ ದೇಶಾದ್ಯಂತ ಕೂಡ ಸಾಕಷ್ಟು ಸಿರಪ್
ಕುಡಿದಂಥ ಮಕ್ಕಳು ಕೂಡ ಸಾವನ್ನಪ್ತಾ ಇದ್ದಾರೆ. ಏನು ನಾವು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಬೇಕಾದ್ರೆ ಕೇವಲ 11 ತಿಂಗಳ ಮಗುವಿಗೆ ನಮಗೆ ಒಂದು ನೆಗಡಿ, ಕೆಮ್ಮು, ಜ್ವರ ಬಂದಿದೆ, ಇದಕ್ಕೆ ಒಂದು ಔಷಧಿ ಕೊಡಿ ಅಂತಂದರೆ ಒಂದು ಮೆಡಿಕಲ್ ಶಾಪ್ನವರು ಯಾವುದೇ ರೀತಿಯಿಂದ ವೈದ್ಯರ ಸಲಹೆ ಇಲ್ಲದೆ ನಾವು ಕೊಡೋದಿಲ್ಲ ಅಂತಲೂ ಕೂಡ ಹೇಳಲಿಲ್ಲ. ಏನು ಹಣ ಕೊಟ್ಟರೆ ಸಾಕು, ಇಲ್ಲಿನೂ ಕೂಡ ಏನು ಔಷಧಿಗಳನ್ನು ಕೊಟ್ಟರು. ಅದೇ ರೀತಿಯಾಗಿ ಬೇರೆ ಬೇರೆ ಕಡೆ ಹೋದಲ್ಲಿ ಒಂದು 4-5 ಕಡೆ ರಿಯಾಲಿಟಿ ಚೆಕ್ ಮಾಡೋದಲ್ಲಿ ಕೆಲವು ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯ ಸರ್ಕಾರ ಒಂದ್ ಕಡೆ ಮೆಡಿಕಲ್ ಶಾಪ್ ನಲ್ಲಿ ಯಾವುದೇ ಔಷಧಿ ತೆಗೆದುಕೊಳ್ಬೇಕಂದ್ರೂ ಕೂಡ ವೈದ್ಯರ ಸಲಹೆ ಬೇಕು, ವೈದ್ಯರ ಚೀಟಿ ಕೊಟ್ಟ ನಂತರ ಏನು ಮೆಡಿಸಿನ್ ಕೊಡಬೇಕು. ಆದ್ರೆ ಗದಗ, ಬೆಟಗೇರಿ, ಅವಳಿ ನಗರದಲ್ಲಿ ಇದು ಯಾವುದೂ ಕೂಡ ನಡೀತಾ ಇಲ್ಲ. ಹಣ ಕೊಟ್ಟರೆ ಸಾಕು, ಎಲ್ಲವೂ ಕೂಡ ವೈದ್ಯರು ಚೀಟಿ ಇಲ್ಲದಂತೆಯೇ ಔಷಧ ಕೊಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಲ್ಲಿ ಕೂಡ ಬಯಲಾಗಿದೆ. ಯಾಕಂತಂದ್ರೆ ಸಾಕಷ್ಟು ಪೋಷಕರು ಆತಂಕದಲ್ಲಿರ್ತಾರೆ. ತಮ್ಮ ಮಕ್ಕಳಿಗೆ ಜ್ವರ ಬಂದ್ರೆ ಮೆಡಿಕಲ್ ಶಾಪಿಗೆ ಹೋಗಿ ತೆಗೆದುಕೊಂಡ್ ಬರ್ತಾರೆ. ಆದ್ರೆ ಎಷ್ಟು ಅವರಿಗೆ ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕು, ಅವರ ವೇಟಿಗೆ ತಕ್ಕ ಹಾಗೆ ಔಷಧಿಯನ್ನು ನೀಡಲು ವೈದ್ಯರು ಸಲಹೆ ನೀಡ್ತಾರೆ. ಆದ್ರೆ ಇಲ್ಲಿ ಮೆಡಿಕಲ್ ಶಾಪ್ನವರು ಕೊಡೋದು 5 ml ಹಾಕಿ, 10 ml ಹಾಕಿ, ಹೀಗೆ ಬೇಕಾಬಿಟ್ಟು ಹೇಳ್ತಾರೆ. ಅದನ್ನೇ ಕೆಲವು ಪೋಷಕರು ತೆಗೆದುಕೊಂಡು ಹೋಗಿ ತಮ್ಮ ಮಕ್ಕಳಿಗೆ ಹಾಕ್ತಾ ಇರ್ತಾರೆ. ಹೀಗಾಗಿ ಸಾಕಷ್ಟು ಏನಾದ್ರೂ ಅವಾಂತರ ಆದ್ರೆ ಯಾರು ಹೊಣೆ ಅನ್ನೋದನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಶ್ರೀಲಕ್ಷ್ಮಿ. ಆಲ್ ರೈಟ್, ದಯವಿಟ್ಟು ಸಂಪರ್ಕದಲ್ಲಿರಿ ಮಂಜು ಪತ್ತಾರ್. ಹಾಗೆಯೇ ಹುಬ್ಬಳ್ಳಿಯಿಂದ ಪ್ರಕಾಶ್ ಕನೆಕ್ಟ್ ಆಗಿದ್ದಾರೆ. ಹುಬ್ಬಳ್ಳಿಯ ಸಿಚುವೇಶನ್ ಏನು ಅಂತ ನೋಡಿದ್ರೆ, ಇನ್ನು ಬೆಳಗಾವಿಯಲ್ಲಿ ಕಾಫ್ ಸಿರಪ್ ಬಗ್ಗೆ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ, ಅಲ್ಲಿ ಮೆಡಿಕಲ್ ಶಾಪ್ನಲ್ಲಿ ಸಿಗ್ತಾ ಇದೆಯಾ ಇಲ್ವಾ, ಏನು ಪರಿಸ್ಥಿತಿ ಇದೆ? ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಬೆಳಗಾವಿಯಲ್ಲಿ. ತಿನ್ನೋ ಆಹಾರವು ವಿಷ ಆಗಿದೆ, ಕುಡಿಯುವ ನೀರು ಅಪಾಯಕಾರಿಯಾಗಿದೆ. ಯಾವ ಆಹಾರ ತಿನ್ನಬೇಕು, ಏನು ತಿನ್ನಬಾರದು ಅನ್ನೋದೇ ಗೊಂದಲ ಮೂಡಿಸಿದೆ. 2 ವರ್ಷದೊಳಗಿನ ಚಿಣ್ಣರಿಗೆ ಕೆಮ್ಮು ಬಂದ್ರೆ ನೀಡುತ್ತಿದ್ದ ಔಷಧ ಕೂಡ ಇದೀಗ ವಿಷವಾಗಿದೆ. ಬೆಳಗಾವಿಯಲ್ಲೂ ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕೆಮ್ಮಿನ ಔಷಧ ವಿತರಿಸಲಾಗುತ್ತಿದೆ. ದುಡ್ಡಿದ್ರೆ ಸಾಕು, ಮಕ್ಕಳಿಗೆ ಕೆಮ್ಮಿನ ಸಿರಪ್ ಕೊಡಲಾಗ್ತಿದೆ. ಮಾಲೀಕರ ಕರಾಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡಿದೆ. ಸರ್ ಎಷ್ಟು 150 ಕಡಿಮೆ ಐತೇನ್ರಿ? ಇದು 2 ವರ್ಷ ಹುಡುಗರು ತಗೊಂಡು ಹಿಡಿದಿದ್ರಿ ಇದು ಆಫ್ಟರ್ 1.5 year ಮಟ 5 years. ಈಗೇನು ಮತ್ತೆ ಮೊನ್ನೆ ಒಂದು ಇಶ್ಯೂ ಆಗೈತ್ರಲ್ಲ, ಏನು ಅದಕ್ಕೆ ಯಾವುದೇ ರೀತಿಯ ವೈದ್ಯರ ಚೀಟಿ ಇಲ್ಲದೆ ಇದ್ರೂ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ಮಕ್ಕಳಿಗೆ ಕೆಮ್ಮಿನ ಔಷಧಿ ಸಿಗ್ತಾ ಇದೆ. ಕುಂದಾನಗರಿಯ ಹಲವೆಡೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಡೆಸಿದೆ. ಕಫ ಮತ್ತೆ ಕೆಮ್ಮು 75 ಅಮ್ಮ 3 times ಎಷ್ಟು 2 ವರ್ಷ 3 ವರ್ಷ ಎಷ್ಟು ಹಾಕೋ ಸರ್ ಅದ? ಅದ್ರ 3.5 3 ಟೈಮ್. ಈಗ ನ್ಯೂಸ್ ಒಳಗೆ ಹೇಳ್ತಾರಲ್ಲ, ಅದೇನೋ ಸಿರಪ್ದ ಕೆಮ್ಮಿನ ಸಿರಪ್ ಹಾಕ್ಬಾರ್ದು. ನಡೀತೈತಲ್ರಿ ಚಲ್ತಾ? ಹಾಂ, ನೆಗಡಿ, ಕೋಲ್ಗೆ ಸ್ವಲ್ಪ ಕೋಲ್ಡ್, ಕೆಮ್ಮ, ನೆಗಡಿ 2 ಟೈಮ್ 3 ಟೈಮ್ 2 ಟೈಮ್ ಸರ್ ಎಲ್ಲ ಟೋಟಲ್ 200. ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಕಳಪೆ ಸಿರಪ್ಗೆ ಮಕ್ಕಳ ಮರಣ ಮೃದಂಗ ಆಗಿದೆ. ಮಕ್ಕಳ ಸಾವಿನ ಸುದ್ದಿ ಬಗ್ಗೆ ಮಾಧ್ಯಮಗಳು ಪ್ರಸಾರ ಮಾಡಿದ್ರು, ಕೆಲ ಅಂಗಡಿ ಮಾಲೀಕರು ದುಡ್ಡಿನ ಆಸೆಗೆ ಮಕ್ಕಳಿಗೆ ಕೆಮ್ಮಿನ ಸಿರಪ್ ಮಾರ್ತಿದ್ದಾರೆ. ಲಡ್ಕ ಸರ್. ಹಾಂ, ಸ್ವಲ್ಪ ಒಣ ಕೆಮ್ಮ ಅಂತಾರಲ್ಲ ಸರ್, ಹಂಗೈತಿ. ಬರೀ ಕಪ್ಪ ज्यादा है क्या? हाँ, ज्यादा कब से हो रहा है? 2 दिन से। कोई दवा नहीं दी है अभी तक? गाँव में लेके जाना है? ಅದ್ರ ಹಳ್ಳಿ ಐತ್ರಿ ಊರ, ಅಲ್ಲಿ इसको है ना 2.5 ml समझते ना? 2.5 ml 3 बार देना, ठीक है? फिर वो रिड्यूस होगा, कम होगा, तो 2 बार देना, और रिड्यूस होगा, खत्म हो जाएगा, ठीक है? बाकी जो बचा हुआ रहता है उसको सेफ रखो, अगली बार हुआ तो डाल दो. ಎಷ್ಟು ಅಮೌಂಟ್? 100. ಹಣದ ಆಸೆಗೆ ಮಕ್ಕಳ ಜೀವದ ಜೊತೆಗೆ ಮೆಡಿಕಲ್ ಸ್ಟೋರ್ ಮಾಲೀಕರು ಆಟ ಆಡಬಾರದು. ವೈದ್ಯರ ಸಲಹಾ ಚೀಟಿ ತೋರಿಸಿದವರಿಗೆ ಮಾತ್ರ ಔಷಧವನ್ನ ಕೊಡಬೇಕು ಅನ್ನೋದು ರಿಪಬ್ಲಿಕ್ ಕನ್ನಡ ಕಳಕಳಿ. ಮೈಲಾರಿ ಪಟಾತ್, ರಿಪಬ್ಲಿಕ್ ಕನ್ನಡ, ಬೆಳಗಾವಿ. ಆಲ್ ರೈಟ್, ನಮ್ಮ ಪ್ರತಿನಿಧಿಗಳು ಗದಗ್ನಿಂದ ಮಂಜು ಪತ್ತಾರ್ ಹಾಗೇನೆ
ಬೆಳಗಾವಿಯಿಂದ ಮೈಲಾರಿ ಪ್ರತಾಪ್, ಬೆಂಗಳೂರಿನಿಂದ ದೀಪ್ತಿ ಇವರೆಲ್ಲರೂ ಕೂಡ ನಮಗೆ ಮಾಹಿತಿಯನ್ನು ಕೊಡೋದಕ್ಕೆ ಕನೆಕ್ಟ್ ಆಗಿದ್ದಾರೆ. ಸಾಮಾಜಿಕ ಕಳಕಳಿ ನಮ್ಮ ರಿಪಬ್ಲಿಕ್ ಕನ್ನಡದ ಜವಾಬ್ದಾರಿ ಅಂತ ನಾವು ಅಂದ್ಕೊಂಡು ಸಮಾಜದ ಒಳಿತಿಗೋಸ್ಕರ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಗ್ರೌಂಡ್ ರಿಯಾಲಿಟಿ ಏನಿದೆ ಅನ್ನೋಂಥ ರಿಯಾಲಿಟಿ ಚೆಕ್ಕನ್ನು ಮಾಡಿರ್ತಕ್ಕಂಥದ್ದು. ಗದಗ್ನ ಮಂಜು ಪತ್ತಾರ್ಗೆ ಹೋಗೋಣ, ಅಲ್ಲೇನು ಗ್ರೌಂಡ್ ರಿಯಾಲಿಟಿ ಇದೆ ತಿಳ್ಕೊಳ್ಳೋಣ. ಮಂಜು ಪತ್ತಾರ್, ಗದಗ್ನಲ್ಲೂ ಕೂಡ ಬೇಕಾಬಿಟ್ಟಿಯಾಗಿ ಕೆಮ್ಮಿನ ಸಿರಪ್ ಸಿಗ್ತಾ ಇದೆಯಾ? ಜನರಲ್ಲಿ ಈ ಕೆಮ್ಮಿನ ಸಿರಪ್ ಕುರಿತಾದ ಅವೇರ್ನೆಸ್ ಎಷ್ಟರ ಮಟ್ಟಿಗೆ ಇದೆ? ಅದನ್ನು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ತಗೊಳ್ಕೂಡ್ದು ಅನ್ನುವಂಥ ಗೈಡ್ಲೈನ್ಸ್ನ ಸರ್ಕಾರ ಕೊಟ್ಟ ಬಳಿಕವೂ ಕೂಡ ಪರಿಸ್ಥಿತಿ ಹಾಗೇ ಇದೆಯಾ? ಏನಿದೆ ಪರಿಸ್ಥಿತಿ? ಹೌದು ಶ್ರೀಲಕ್ಷ್ಮಿ, ಏನಂದರೆ ಗದಗ ಜಿಲ್ಲೆ ಸೇರಿದಂತೆ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಕೂಡ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ. ಏನು ರಹಸ್ಯ ಕಾರ್ಯಾಚರಣೆಯಲ್ಲಿ ಏನು ಮೆಡಿಕಲ್ ಶಾಪ್ನಲ್ಲಿ ಸಾಕಷ್ಟು ಏನು ಅಂಗಡಿ ಸಿಬ್ಬಂದಿಗಳು ಕೆಮ್ಮು, ನೆಗಡಿ, ಜ್ವರ ಇದಾವೆ ಅಂತ ಹೇಳಿದರೆ ಔಷಧಿಯನ್ನು ಕೊಡ್ತಾರೆ. ಆದರೆ ವೈದ್ಯರಿಂದ ಯಾವುದೇ ಚೀಟಿ ಇರೋದಿಲ್ಲ. ಯಾಕಂತಂದರೆ ವೈದ್ಯರ ಸಲಹೆ ಮೇರೆಗೆ ಔಷಧಿಗಳನ್ನು ತೆಗೆದುಕೊಳ್ಬೇಕು. ಆದರೆ ಯಾವುದೇ ಏನು ಚೀಟಿ ಇಲ್ಲದೆ, ಅಂದರೆ ವೈದ್ಯರು ಬರೆದ ಕೊಡದೆ ಹಾಗೆಯೂ ಕೂಡ ಸಾಕಷ್ಟು ಕೊಡ್ತಾ ಇದ್ದಾರೆ. ಈಗ ದೇಶಾದ್ಯಂತ ಕೂಡ ಸಾಕಷ್ಟು ಸಿರಪ್ ಕುಡಿದಂಥ ಮಕ್ಕಳು ಕೂಡ ಸಾವನ್ನಪ್ತಾ ಇದ್ದಾರೆ. ಏನು ನಾವು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಬೇಕಾದ್ರೆ ಕೇವಲ 11 ತಿಂಗಳ ಮಗುವಿಗೆ ನಮಗೆ ಒಂದು ನೆಗಡಿ, ಕೆಮ್ಮು, ಜ್ವರ ಬಂದಿದೆ, ಇದಕ್ಕೊಂದು ಔಷಧಿ ಕೊಡಿ ಅಂತಂದರೆ ಒಂದು ಮೆಡಿಕಲ್ ಶಾಪ್ನವರು ಯಾವುದೇ ರೀತಿಯಿಂದ ವೈದ್ಯರ ಸಲಹೆ ಇಲ್ಲದೆ ನಾವು ಕೊಡೋದಿಲ್ಲ ಅಂತಲೂ ಕೂಡ ಹೇಳಲಿಲ್ಲ. ಏನು ಹಣ ಕೊಟ್ಟರೆ ಸಾಕು, ಇಲ್ಲಿನೂ ಕೂಡ ಏನು ಔಷಧಿಗಳನ್ನು ಕೊಟ್ಟರು. ಅದೇ ರೀತಿಯಾಗಿ ಬೇರೆ ಬೇರೆ ಕಡೆ ಹೋದಲ್ಲಿ ಒಂದು 4-5 ಕಡೆ ರಿಯಾಲಿಟಿ ಚೆಕ್ ಮಾಡೋದಲ್ಲಿ ಕೆಲವು ಪರಿಸ್ಥಿತಿ ನಿರ್ಮಾಣವಾಗಿದೆ. ರಾಜ್ಯ ಸರ್ಕಾರ ಒಂದ್ ಕಡೆ ಮೆಡಿಕಲ್ ಶಾಪ್ ನಲ್ಲಿ ಯಾವುದೇ ಔಷಧಿ ತೆಗೆದುಕೊಳ್ಬೇಕಂದ್ರೂ ಕೂಡ ವೈದ್ಯರ ಸಲಹೆ ಬೇಕು, ವೈದ್ಯರ ಚೀಟಿಂಗ್ ಕೊಟ್ಟ ನಂತರ ಏನು ಮೆಡಿಸಿನ್ ಕೊಡಬೇಕು. ಆದರೆ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಇದು ಯಾವುದೂ ಕೂಡ ನಡೀತಾ ಇಲ್ಲ. ಹಣ ಕೊಟ್ಟರೆ ಸಾಕು, ಎಲ್ಲವೂ ಕೂಡ ವೈದ್ಯರು ಚೀಟಿ ಇಲ್ಲದಂತೆಯೇ ಔಷಧ ಕೊಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಲ್ಲಿ ಕೂಡ ಬಯಲಾಗಿದೆ. ಯಾಕಂತಂದ್ರೆ ಸಾಕಷ್ಟು ಪೋಷಕರು ಆತಂಕದಲ್ಲಿರ್ತಾರೆ. ತಮ್ಮ ಮಕ್ಕಳಿಗೆ ಜ್ವರ ಬಂದ್ರೆ ಮೆಡಿಕಲ್ ಶಾಪಿಗೆ ಹೋಗಿ ತೆಗೆದುಕೊಂಡ್ ಬರ್ತಾರೆ. ಆದ್ರೆ ಎಷ್ಟು ಅವರಿಗೆ ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕು, ಅವರ ವೇಟಿಗೆ ತಕ್ಕ ಹಾಗೆ ಔಷಧಿಯನ್ನು ನೀಡಲು ವೈದ್ಯರು ಸಲಹೆ ನೀಡ್ತಾರೆ. ಆದರೆ ಇಲ್ಲಿ ಮೆಡಿಕಲ್ ಶಾಪ್ನವರು ಕೊಡೋದು 5 ml ಹಾಕಿ, 10 ml ಹಾಕಿ, ಹೀಗೆ ಬೇಕಾಬಿಟ್ಟು ಹೇಳ್ತಾರೆ. ಅದನ್ನೇ ಕೆಲವು ಪೋಷಕರು ತೆಗೆದುಕೊಂಡು ಹೋಗಿ ತಮ್ಮ ಮಕ್ಕಳಿಗೆ ಹಾಕ್ತಾ ಇರ್ತಾರೆ. ಹೀಗಾಗಿ ಸಾಕಷ್ಟು ಏನಾದರೂ ಅವಾಂತರ ಆದರೆ ಯಾರು ಹೊಣೆ ಅನ್ನೋದನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ. ಶ್ರೀಲಕ್ಷ್ಮಿ. ಆಲ್ ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಮಂಜು ಪತ್ತಾರ್. ಹಾಗೆಯೇ ಹುಬ್ಬಳ್ಳಿಯಿಂದ ಪ್ರಕಾಶ್ ಕನೆಕ್ಟ್ ಆಗಿದ್ದಾರೆ. ಹುಬ್ಬಳ್ಳಿ